ಸಂಪತ್ತಿನ ಸಾಮ್ರಾಜ್ಯದಲ್ಲಿ ಹರಗಿಣಿಯಂತೆ ಬೆಳೆದು ಪುರುಷರ ಮನ ಸೆಳೆಯುವಂತೆ ಯೌವನದ ಪ್ರಾಯವತ್ತು ಕೊಬ್ಬಿ ನಿಂತಿದ್ದಾಳೆ ಆರಣ ದೇವರ ತಂಗಿ ಸುಕನ್ಯಾ. ಸುಕನ್ಯಾ ಮೊನ್ನೆ ಜೀಪಿನಲ್ಲಿ ಕಾಲೇಜಿಗೆ ಹೋಗುವಾಗ ಎಂದು ನಿನ್ನ ನೋಡಿದೆ, ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಕಣ್ಣಿಟ್ಟ ಕಾಯ ಕೈಗೂಡಿ ನನ್ನ ಮನದ ಬಯಕೆಯಂತೆ ನಿನ್ನ ಶೀಲ ಎಂಬುವುದನ್ನು ಕಲಕಿಸಿ ನಿನ್ನ ಶ್ರೀಲಿಂಗದ ಅಧಿಪತಿ ನಾನಾಗದಿದ್ದರೆ ನನ್ನ ಹೆಸರು ಸಮರ್ಥನೆ ಅಲ್ಲ. ಇಂದು ಸೋಮವಾರ, ಈಶ ಬಸವೇಶ್ವರ ದರ್ಶನಕ್ಕೆ ಬರುವ ಸುಕನ್ಯಾ ಇಷ್ಟರಲ್ಲಿ ಬಂದರೂ ಬರಬಹುದು. ಬರಲಿ ಬರಲಿ. ನಿಲ್ಲು ಸುಕನ್ಯಾ, ನಿಲ್ಲು. ನನ್ನನ್ನು ತಡೆದು ನಿಲ್ಲಿಸೋದಕ್ಕೆ ನೀನ್ಯಾರು? ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ಎಲ್ಲ ನಿನ್ನಂತ ಶ್ರೀಮಂತ ಕುಮಾರಿಯರಿಗೆ ಗೊತ್ತು, ಇವನು ಗಂಡದೆಯ ಸಮರ್ಥನೆಂಬುದು. ಓಹೋ, ನೀನಾ ನಮ್ಮಣ್ಣನ ಸ್ನೇಹಿತ ಸಮರ್ಥ? ಬರೀ ಸಮರ್ಥನಲ್ಲ ಸುಕನ್ಯಾ, ಇಡೀ ಪೃಥ್ವಿಯನ್ನೇ ಕಿರಿ ಬೆರಳಿನಲ್ಲಿ ಆಟವಾಡಿಸುವ ಸರದಾರ ಸಮರ್ಥ. ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ ಈ ಕಲಿಯುಗ ಕರೋಡಪತಿ ತಾನಾಗಬೇಕೆಂದಿರುವ ಆ ನಿಮ್ಮಣ್ಣ ರಣದೇವನ ಪ್ರೀತಿಯ ಅಳಿಯಬೇಕೆಂದು ನಿಲ್ಲಿಸಿದೆ.
ಅಂದ್ರೆ ನಿನ್ನ ಮಾತಿನ ಅರ್ಥ? ಅರ್ಥ ಗಂಡನಿಲ್ಲದ ಕೈಯಾಳಿಯಂತೆ ತಿರುಗಾಡುತ್ತಿರುವ ನಿನಗೆ ಗಂಡನಾಗಿ ನಿನ್ನನ್ನು ನನ್ನ ಸತಿಯಾಗಿ ಸ್ವೀಕರಿಸುವುದೇ ನನ್ನ ಬಲವಾದ ಛಲ. ಏ ಮಿಸ್ಟರ್, ನಿನ್ನಂತ ಬಂಡನನ್ನು ನನ್ನ ಗಂಡನಾಗಿ ಸ್ವೀಕಾರ ಮಾಡೋದಕ್ಕೆ ನಾನೇನು ಅವಿವೇಕಿ ಹೆಣ್ಣಲ್ಲ. ಹೊರಟು ಹೋಗ ಇಲ್ಲಿಂದ. ಹೊರಟು ಹೋಗ. ಹೊರಟು ಹೋಗಲು ಬಂದಿಲ್ಲ ಸುಕನ್ಯಾ. ತಾರುಣ್ಯ ಮದದಲ್ಲಿ ತುಂಬಿ ತುಳುಕಾಡುತ್ತಿರುವ ನಿನ್ನ ದೇಹದ ಒಂದೊಂದು ಅಂಗಾಂಗಗಳಿಗೆ ಮುಟ್ಟು ನನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಲು ಬಂದಿದ್ದೇನೆ. ಛಲ ಸಾಧಿಸಿದ ಛಲಗಾರನಾಗಿ. ನೀನೇನಾದ್ರೂ ಛಲ ಸಾಧಿಸಿದ ಛಲಗಾರನಾಗಿ ನನ್ನ ಮೈ ಮೇಲೆ ಎರಗಲ ಬಂದಿದೆ ನಿಜವಾದ್ರೆ ಛಲ ಸಾಧಿಸಿದ ಗರತಿಯಾಗಿ ನಿನ್ನನ್ನು ಕಾಲುವ ಮೆಟ್ಟಿನಿಂದ ಹೊಡ್ತಾರೆ. ಈ ಸಮಾಜ ಗರತಿಯರಿಗೆ ಎಚ್ಚರ ಮಾಡಿ. ನನಗೆ ಎಚ್ಚರ ಹೇಳುವೆಯಾ? ಎಚ್ಚರ ಹೇಳುವ ಎಲ್ಲ ನಿನ್ನಂತ ಗರತಿಯರ ಕಥೆ ಹೇಳುವೆ. ಚೆನ್ನಾಗಿ ಕೇಳು. ತಲೆ ತುಂಬ ಗಂಡನೆದುರಿಗೆ ತಲೆ ತುಂಬ ಸೆರಗನ್ನು ಹೊತ್ತು ಮನೆ ಬಿಟ್ಟು ಹೊರ ಬಂದರೆ ಸಾಕು, ತಲೆ ಮೇಲಿರುವನ್ನು ಸೆರಗನ್ನು ಸೊಂಟಕ್ಕೆ ಸುತ್ತಿ ಸೋಗು ಮಾಡಿ ಸೋಗು ನಾರಿಯ ಸೂಳೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮಕ್ಕಳಿಲ್ಲ ನನಗೆ ಬಂಜೆಯ ಪಟ್ಟ ಗ್ಯಾರಂಟಿ ಎಂದು ಗಂಡನಿಗೆ ವಂಚಿಸಿ ಮಿಂಡನೊಂದಿಗೆ ಗರ್ಭವತಿಯಾಗಿ ಬಂಜೆಯ ಪಟ್ಟಕ್ಕೆ ಮಜಿಬಡಿಯುವ ಹುತ್ತು ಸೂಳೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸೋದರ ಮಾವನೊಂದಿಗೆ ಎಂಗೇಜ್ಮೆಂಟ್ ಮಾಡಿಕೊಂಡು ಕೊನೆಗೆ ಅದೇ ಸೋದರ ಮಾವನಿಗೆ ಕೈ ಕೊಟ್ಟು ಮತ್ತೊಬ್ಬ ಪರಪುರುಷರ ಜೊತೆ ಕೈ ಹಿಡಿದು ತಿರುಗಾಡುವ ಕೈಯಾಳಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ತಾನು ಮದುವೆ ಮಾಡಿಕೊಳ್ಳುವ ಗಂಡ ಒಬ್ಬ ನಿರುದ್ಯೋಗಿ ಎಂದು ಗೊತ್ತಿದ್ದು ಮದುವೆಗೆ ಒಪ್ಪಿಗೆ ಕೊಟ್ಟು 3 ದುಡ್ಡಿನ ನೌಕರಿ ಬಂದ ನಂತರ ನನ್ನ ಗಂಡ ಕುಡುಕ ಹಾಗೆ ಹೀಗೆ ಎಂದು ಕಟ್ಟು ಕಟ್ಟಿ ನೌಕರಿ ಮಾಡುವ ಮತ್ತೊಬ್ಬ ದಣಿಯನನ್ನು ಮದುವೆ ಮಾಡಿಕೊಳ್ಳುವ ವಲಸು ಸೂಳೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನಂಬಿದ ಗೆಳೆಯ ಮನೆಗೆ ಬಂದಾಗ ಮನೆ ಮಗನಂತೆ ನನಗೆ ಮಾಡಿ ಮಾರ್ಕೆಟಿಗೆ ಹೋಗಿ ಕಾಯಿ ಪಲ್ಯ ತರುತ್ತಾರೆಂದು ಮಿಂಡನ ಜೊತೆ ಲಾಡ್ಜಿನಲ್ಲಿ ಬಿದ್ದು ಬರುವ ಹುಚ್ಚು ರಂಡೆಯಲ್ಲಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸುಕನ್ಯಾ, ಅದನ್ನೆಲ್ಲ ಅರಿಯದೆ ಅವಿವೇಕಿ ನೀನಾಗದೆ ಬೇಗನೆ ಬಂದು ಮುದ್ದಿಸುತ್ತಾನ. ದೂರ ಸರಿದು ಮಾತಾಡೋ ಕತ್ತೆ. ಈ ರೀತಿ ವರ್ತನೆ ಮಾಡೋದಕ್ಕೆ ನನ್ನಂತೆ ನಿನ್ನ ಮನೆಯಲ್ಲಿ ಅಕ್ಕ ತಂಗಿಯರು ಯಾರು ಇಲ್ಲವೇನೋ? ಸುಕನ್ಯಾ,